ಈ ಕಿರ್ಕ್ಸಲಿ ಗಿಡ ಅಂತೂ ಹುಟ್ತಾವ್ರಿ ಇವು. ಬೀಜ ಇರ್ತಾವಲ್ಲ ತೆಗೆದಿಡ್ಬೇಕು ಇವನ್ನ. ಬೀಜ ತೆಗೆದಿಟ್ಟಿಟ್ಟು ಒಂದು ಗಿಡ ಆದರೂ ಸಾಕು, ಒಂದು 4-5 ಗಿಡ ಆದ್ರೆ. ಈಗ ನೋಡಿರಿ ನಾನು ಏನು ಮಾಡಿದೆ, ಇವತ್ತು ಚಹಾ ಕುಡಿದೆ ನಾನು. ಪಪ್ಪಾಯ ಎಲೆ, ಈ ಶಂಖಪುಷ್ಪ ಇದಿಲ್ಲ, ಶಂಖಪುಷ್ಪ ಅಂತಾರೆ ಇದಕ್ಕೆ. ಶಂಖಪುಷ್ಪ ಹೊಳ್ಳಿ ಇದು ಗಿಲೋಯಿ ಅಂತಾರೆ. ಗಿಲೋಯಿ ಎಲ್ಲಿರ್ತದೆ, ಗಿಲೋಯಿ ಒಂದು ಎಲೆ ಹಾಕೊಂಡೇನ, ಗಿಲೋಯಿ ಅಂಥೇಳಿ. ಅದನ್ನು ಇಷ್ಟು ಸೇರಿಸಿ ನಾನು ಚಹಾ ಕುಡಿದಂತ. ಇಲ್ಲೈತಲ್ಲ ಗಿಲೋಯಿ, ಇಲ್ಲೈತೆ ನೋಡ್ರಿ. ಇದು ಹೊಟ್ಟೆ ಸಮಸ್ಯೆ, ಶುಗರು, BP ಎಲ್ಲ ಹೋಗ್ತದ್ರಿ ಇದಕ್ಕೆ. ಒಳ್ಳೆ ಮತ್ತೇನು ಮಾಡಿದೆ ನಾನು ನೋಡಿರಿ, ಗಿಡ ಎಷ್ಟು ದೊಡ್ಡದಾಗೈತಿ. ಇದು ಇಷ್ಟು ಬೀಜನಾಗೈತಿ ರೀ. ಇದನ್ನು ಹೆಚ್ಚಿ ಕೊಯ್ದು ಇಡಬೇಕು ರೀ. ಇದನ್ನು ಮಾವಿನ ಗಿಡ, ಮಣ್ಣು ಹಾಕಿದ ಮಾವಿನ ಗಿಡ ಹುಟ್ಟಿದ್ದು ನೋಡ್ರಿ. ಮಣ್ಣು ಹಾಕಿದ ಬೀಜನೂ ಹುಟ್ಟ ನೋಡ್ರಿ. ಇದ್ರ ಬೀಜ ಉದುರಿಸಿದ್ನಲ್ಲ ರೀ ನಾನು, ಇವು ಹುಟ್ಟವೆಲ್ಲ ನೋಡ್ರಿ. ಸುಮ್ಮನೆ ವೇಸ್ಟ್ ಆಗ್ತಿರ್ತೈತಿ ಇದು ಜೀಗ ಎಲ್ಲ. ಮೊನ್ನೆ ಪಪ್ಪಾಯ ತಿಂದು ಬೀಜ ಯಾವ್ದಿದೆ ಅವು ಸಹಿತ ಹುಟ್ಟ್ಯಾವ್ದು, ಯಾವುದು ವೇಸ್ಟ್ ಆಗೋದಿಲ್ಲ ರೀ. ಮತ್ತು ಮೊನ್ನೆ ಬಸಳೆ ಸೊಪ್ಪು ಹಚ್ಚಿದ್ನೆಲ್ಲ ಇಲ್ಲಿ ಕಿತ್ತೀನಿ ನೋಡ್ರಿ. ನಾನು ಕಸ ಐತಿ, ಈ ಕಸ ಕೀಳ್ತೀನಿ, ಇದ್ರಾಗ ಬಿಟ್ಬಿಡ್ತೀನಿ ಕಸ, ಇದ್ರಾಗ ಹೋಗ್ತೀನಿ ಹೊಳ್ಳಿ. ಇವನ್ನೆಲ್ಲ ಕೀಳೋ ನೀವು ಸಣ್ಣ ಸಣ್ಣ ಗಿಡ. ಮೊನ್ನೆ ಹಾಕಿದ ಬಸಳೆ ಗಿಡ ಹತ್ತೈತ್ರಿ. ಬಸಳೆ ಗಿಡ ನೋಡ್ದ, ಬಸಳೆ ಗಿಡ ಹತ್ತೈತಿ. ಮತ್ತು ಮೊನ್ನೆ ಏನು ಮಾಡಿದ್ದೀನಿ ನಾನು ನೋಡ್ರಿದ, ಇನ್ನೊಂದು ಕಲ್ಲಂಗಡಿ ಗಿಡ. ಯಾರು ಕಟ್ ಮಾಡ್ಯಾರಪ್ಪ ಇದು? ಎಷ್ಟು ಹೊಲಸದ ನೋಡ್ರಿ, ಯಾರೋ ಕಟ್ ಮಾಡ್ಯಾರ. ಇದೇನಾಗಿದೆ ಇದು ಆಗಲಿ. ರಾಜಗಿರಿ ಗಿಡ ನೋಡ್ರಿ, ಹುಟ್ಟ ಬಂತಾವ. ಮೊನ್ನೆ ಹಾಕಿದ ಮಾವಿನ ಗಿಡ ಹುಟ್ಟಿದ್ದಿದೆ, ಹತ್ತೈತಿ. ಬಸಳೆ ಗಿಡ ರೀ, ಮೊನ್ನೆ ಬಿಳಿ ಬಸಳೆ ಗಿಡ ಅಂತಾರೆ ಇದಕ್ಕೆ. ಹತ್ತೈತಿ ನೋಡ್ರಿ. ಹತ್ತಿ ಬಿಡ್ತೈತದ. ಇದು 2 ಕಡೆ ಚಿಗ್ತೈತಿ ರೀ. ಇದು ನೋಡ್ರಿ, 2 ಕಡೆ ಚಿಗ್ತೈತಿ. ಇದನ್ನೆಲ್ಲ ಸ್ವಲ್ಪ, ಇದು ತೊಗರಿ ಗಿಡ ರೀ. ಇದು ಈ ಥರದ ಗಿಡಕ್ಕೆ ಒಂದು ಯಾವ್ದಾರು ಒಂದು ಬಳ್ಳಿ ಹಬ್ಬಿಸಿದ್ರು ಆಗುತ್ತೆ ರೀ. ಪ್ರತಿಯೊಂದು ಸಣ್ಣ ಸಣ್ಣ ಗಿಡಕ್ಕೆ ಒಂದೊಂದು ಬಳ್ಳಿ ನಾವು ಹಬ್ಬಿಸ್ಬೋದು. ಇದರ ಸಣ್ಣ ಸಣ್ಣ ಹೀರೆಕಾಯಿ, ಕುಂಬಳಕಾಯಿ ಆಗಲ್ಲ ಬಿಡ್ರಿ, ಅವ್ರಿ ಬಳ್ಳಿ ಇಂಥವೆಲ್ಲ ಏರಿಸ್ಬೋದು ರೀ ಇಂಥ ಗಿಡಕ್ಕೆ. ದೊಡ್ಡ ಯಾವ್ದಾಗ್ಲಿಕ್ಕಂದ್ರೆ ಸಣ್ಣ ಆದಾಯ ಆಗ್ತಿರ್ತೈತೆ ರೀ. ಈಗ ನೋಡಿದ್ರಿ, ಇದು ಗಿಲೋಯಿ. ಈಗ ನೋಡ್ರಿ, ಇದ್ರದ್ದು ಚಹಾ ಮಾಡ್ತೀನಿ ರೀ ನಾ. ಈಗ ಶುಗರಿಗೆ ಭಾಳ ಚಲೋ ರೀ ಅದು. ಇದು ಸಹಿತ ಮಣ್ಣು ಹಾಕಿದ್ದು ಬಸಳೆ ಸೊಪ್ಪು. ಸ್ವಲ್ಪ ಪ್ರಯತ್ನ ಮಾಡ್ಬೇಕು ರೀ ಗಿಡ ಹಚ್ಚಾಕ, ಇದು ಮಾಡೋಕೆ ಸ್ವಲ್ಪ ಪ್ರಯತ್ನ ಮಾಡಬೇಕು. ತುಂಬ ಸಂತೋಷ ಕೊಡ್ತೈತಿ. ಇಲ್ಲಿದೆ ಗಿಡ.
ಈ ಥರ ಬಡೆ ಸೊಪ್ಪನ್ನು ಹಾಕೋಬೋದು ರೀ ನೀವು. ನೋಡಿರಿ ಚಹಾ ಮಾಡೋಕೆ ಈ ಥರ ಬಡೆ ಸೊಪ್ಪನ್ನು ಅವನು ಸಹಿತ ಹಾಕ್ಕೋಬೋದು.